ನಾನು ನಿಂಗೆ ಎಷ್ಟು ಸಲ ಹೇಳಿ ಆ ಗಾಂಡು ನನ್ನ ಮಗು ಜೊತೆ ಪದೇ ಪದೇ ಮೆಸೇಜ್ ಮಾಡಬೇಡ ಅಂತ. ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಿದ್ಯಾ ನೀನು. ಅಲ್ಲ ಕಣೋ ಗುಣ, ಅದು ಒಂದು ನಿಮಿಷ ಕೇಳು ಪ್ಲೀಸ್, ಏನಾಯ್ತು ಅಂತ ಹೇಳ್ತೀನಿ. ಹೇ, ಮಾತಾಡ್ಬೇಡ ನೀನು, ಮಾತಾಡ್ಬೇಡ. ಪ್ರತಿ ನಾನು ಹೋಗ್ತೀನಿ. ಗುಣ, ಅವತ್ತೇನೋ ಕೇಳೋಣ ಅಂತ ಚಾಟ್ ಏಯ್, ಮಾಡಿ ಕಣೋ. ಮತ್ತೆ ಮಾತಾಡ್ಬೇಡ ನೀನು. ಅವ್ನ್ ಕಂಡ್ರೆ ಇಷ್ಟ ಅಲ್ವಾ? ಹೋಗ ಅವ್ನ್ ಪಕ್. ಬೇಡ, ತಲೆ ಕೆಡಿಸ್ಬೇಡ. ಇಲ್ಲಿಂದ ಹೊಂಟೋಗ್ತಾನೆ ಇವಾಗ ಇಲ್ಲಿಂದ. ಗುಣ ಏಯ್, ತಲೆ ಕೆಡಿಸ್ಬೇಡ, ಹೋಗ್ತಾ ಇರು ಇಲ್ಲಿಂದ. ಗುಣ ಪ್ಲೀಸ್ ಕೇಳು ಗುಣ. ಏಯ್, ಗುಣ, ಏನೋ ಇವತ್ತು ಐಸ್ ಕ್ರೀಮ್ ಕೊಡಿಸ್ಬಿಟ್ಟಿದ್ಯಾ? ಇನ್ನೇನು ಬಾಟ್ಲ ಕೊಡಿಸ್ಬೇಕು? ಕೊಡಿಸು, ಆದರೆ ನಮ್ಮ ಹುಡ್ಗಂಗೆ ಗೊತ್ತಾಗಬಾರ್ದು. ಬಾರೆ ಗೊತ್ತು ನೀನು ಕುಡಿಯೋದು. ನಮ್ಮ ಹುಡುಗ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದಾನೆ. ಕೆಲಸ ಇದ್ರೆ ನೋಡು. ಫೋಟೋನು ತೋರಿಸಿಲ್ಲ, ಏನೂ ಇಲ್ಲ. ಹೋಗೆ, ನೀನು ಹುಡುಕು, ನಾನು ಮೀಟ್ ಮಾಡಿಸ್ತೀನಿ. ನಿಮ್ಮ ಆಜ್ಞೆಯನ್ನು ಶಿರಸ ಪಾಲಿಸುತ್ತೇವೆ ಮಹಾರಾಣಿ. ನನ್ನ ಮುಂದೆ ಬಂದ ನಿನ್ನ ನೋಟ ನನ್ನ ಹೃದಯವನ್ನು ತಡೆದ, ನಿನ್ನ ಮೊಳಲು ನನ್ನಲ್ಲಿ ಭಿನ್ನ, ಆ ಮೋಹನ ತರಂಗ ತೋರಿತು. ಮೊದಲು ನೋಡಿ ನಾನು ನಿನ್ನ ಪ್ರೀತಿಸಿದೆ, ನಿನ್ನ ನಗು ನನ್ನ ಹೃದಯ ಸಮರ್ಪಿಸಿದೆ, ನಿನ್ನ ಮಾತುಗಳು ನನ್ನ ಕಿವಿಯಲ್ಲಿ ಪ್ರೀತಿ. ಇದು ನಮಗೆ ಮೋಡಿದ ಕವನ. ನಿನ್ನಲ್ಲಿ ನನ್ನ ಜನ್ಮದ ನಿನ್ನ ನೆನೆಸುತ್ತನ. ಏಯ್, ಐ ಲವ್ ಯು. ಕಾಣುತ್ತಾ ಹಲೋ ಹಲೋ ಹಲೋ, ಒಮ್ಮೆ ಕೇಳ್ರಿ ಇಲ್ಲಿ. ಹಲೋ, ಒಮ್ಮೆ ಕೇಳ್ರಿ ಇಲ್ಲಿ ಒಂದ್ ನಿಮಿಷ. ಚನ್ನಪಟ್ಟಣದ ಗೊಂಬೆ ತರ ಇದ್ರಲ್ರಿ ನೀವು. ಹಾ, ಗೊಂಬೆ ಗೊಂಬೆ, ಅದೇ ಗೊಂಬೆ. ನಿನ್ನ ಸುತ್ತಲೂ ಜೀವನ ತುಂಬಿತು. ರೀ, ಸ್ವಲ್ಪ ನಗ್ರಿ. ಯಾಕ್ರಿ ಇಷ್ಟೊಂದು ಸೀರಿಯಸ್? ಇವತ್ತು ಈ ಬೆಂಗಳೂರಲ್ಲಿ ಮಳೆ ಬರೋ ತರ ಕಾಣಿಸ್ತಿದೆ. ನಿಮ್ ನಗುಗೋಸ್ಕರ ವೈಟಿಂಗ್ ಅನ್ಸುತ್ತೆ. ಒಂದ್ ಸ್ವಲ್ಪ ನಗ್ರಿ. ಯಾಕ್ರಿ, ಒಂಚೂರು ನಗ್ರಿ ಸ್ವಲ್ಪ. ನಿನ್ನ ಚಲನ ಕಾಡಿ ಏನೋ ಏನೋ ನಾನು ಸ್ಮೈಲ್ ಮಾಡಿದ್ರೆ ಮಳೆ ಬಂದ್ಬಿಡುತ್ತಾ ಏನೋ. ನಿನ್ನಲ್ಲಿ ನನ್ನ ಜನ್ಮದ ನಿನ್ನ ನೆನೆಸುತ್ತಲ, ಏನೋ ಕನಸು ಕಾಣುತ್ತಾ. ನೀನು ನನ್ನ ಕನಸುಗಳಲ್ಲಿ ಬಂತು, ನಿನ್ನ ಸುತ್ತಲೂ ಜೀವನ ತುಂಬಿತು. ನಿನ್ನ ಬೆನ್ನ ಹಿಂದೆನ ನಿನ್ನ ದಾರಿಯಲ್ಲಿ ನಲಿಯುತ್ತ, ಸೂರ್ಯ ಕಿರಣ ಕಾಡಿ ನಿನ್ನ ಚಲನ ಕಾಡಿ, ನಾನೀಗ ನಿನ್ನ ಬಳಿ ಬಂದು ನಿನ್ನೊಡನೆಯೇ ಬದುಕು ನೋಡೋಣ. ನಿನ್ನಲ್ಲಿ ನನ್ನ ಜನ್ಮದ ನಿನ್ನ ನೆನೆಸುತ್ತನ, ಏನೋ ಕನಸು ಕಾಣುತ್ತಾ. ಅಣ್ಣ, ಪಾನಿಪುರಿ ಕೊಡಿ ಅಣ್ಣ. ನಾನೇ ಮಾಡ್ಕೋಬಹುದಾ? ಸರಿ, ಬಾಯ್. ಲೈ, ಬಾರಿ ಇಲ್ಲಿ. ಕೆನೆ ಮೇಲೆ ಏನಿದೆ ನೋಡಿ. ಹೋಗಲ್ಲ? ನೋಡೆ, ಬಾರಿ ಇಲ್ಲಿ ನೋಡೆ. ನಾನೇನೋ ಅಂತ ಕೇಳ್ಬೇಕಾಯ್ತಾ? ಹೇಳು.
ನಾನೇನೋ ಒಂದು ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನು ಹಿಂಗೆ ಯಾಕೆ ಇಷ್ಟ ಆದ ಹೇಳು ಹೇಳು ಅಂತಿದ್ದೀನಲ್ಲ. ನಾನು ನಿನಗೆ ಇಷ್ಟಪಡೋಕ್ಕೆ ಕಾರಣ ಆ ನಿನ್ನ ಮಾತು, ಆ ನಿನ್ನ ನಗು. ನಾನು ನಿನ್ನ ಮೊದಲನೇ ಸಲ ನೋಡಿದಾಗ ನನಗೆ ಆ ಸಮುದ್ರದ ಅಲೆಗಳ ರೀತಿ ನನ್ನ ಹೃದಯವನ್ನು ತಾಕಿ ನನ್ನ ನೋಟ ನಿನ್ನ ಕಡೆ ಸೆಳೆಯಿತು. ಆ ಕ್ಷಣದಿಂದ ನಾನು ಪ್ರತಿದಿನ ನಿನ್ನ ಹಿಂದೆ ಹಿಂಬಾಲಿಸುತ್ತಾ ಆ ನಿನ್ನ ಮುದ್ದಾದ ಚೇಷ್ಟೆಯನ್ನು ನೋಡ್ತಿದ್ದೆ. ಆ ಸಮುದ್ರ ನಾನಾದರೆ ಆ ಸಮುದ್ರದಲ್ಲಿರೋ ಮರಳು ನಾನು. ಇಡೀ ಜಗತ್ತಿನಲ್ಲಿ ನನಗೆ ಇಷ್ಟವಾಗಿರೋ ಜಾಗ ಈ ಸಮುದ್ರ. ಈ ಸಮುದ್ರದ ಜೊತೆ ನನ್ನ ಜೀವನದ ಪ್ರತಿಯೊಂದು ಸಿಹಿ ಕಹಿ ನೆನಪನ್ನು ಹಂಚ್ಕೊಂಡಿದ್ದೀನಿ. ಆದರೆ ಈ ಕತೆ ನನ್ನ ಜೀವನದ ಕೊನೆಯ ಕತೆ. ನಗರದಲ್ಲಿ ಪ್ರೀತಿಯ ನೆನಪಿಡು, ಅಲೆಮಾರಿಯಾದದಲ್ಲಿ ಅವನ ಕಣ್ಣೋಟ ಕೊನೆಯ ಬಾರಿಗೆ ನಗುವ, ಅವರ ಕೈ ಹಿಡಿದ ನಿಸರ್ಗವು ಬಿರುಗಾಳಿ. ಏನಾಯ್ತು? ಯಾಕೆ ಹಿಂಗಿದ್ಯಾ ಪ್ರತಿ? ನೀನ್ಯಾವ ನನ್ನ ಹುಡುಗಿಗೆ ಮೆಸೇಜ್ ಮಾಡೋಕ್ಕೆ? ಯಾರು ನೀನು? ನೀನ್ ಮೆಸೇಜ್ ಮಾಡಿರೋದ್ರಿಂದನೇ ನಮ್ಮಿಬ್ರು ಬ್ರೇಕಪ್ ಆಗಿರೋದು. ನನ್ನಿಂದ ನಿಮ್ಮಿಬ್ಬರು ಬ್ರೇಕಪ್ ಏನಕ್ಕೂ ಆಗುತ್ತೆ? ಪ್ರತಿ ಗೊತ್ತಲ್ಲ, ಅವಳು ನನ್ನ ಹುಡುಗಿ. ಕೂಲ್ ಬ್ರೋ, ಒಂದ್ ನಿಮಿಷ ಕೇಳಿ. ಪ್ರತಿ ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್. ಅವಳು ನಿಮ್ಗೆ ಕೆಲಸ ಬೇಕು ಅಂತ ಮೀಟ್ ಆದಾಗಲೆಲ್ಲ ಕೇಳ್ತಿದ್ಲು. ಅದಕ್ಕೆ ಮೊನ್ನೆ ಮೆಸೇಜ್ ಮಾಡಿ ಹೇಳ್ತಿದ್ದೆ. ನೀವೇನ್ ತಿಳ್ಕೊಂಡಿದ್ದೀರ ಗೊತ್ತಿಲ್ಲ, ಬಟ್ ಶಿ ಇಸ್ ಮೈ ಬೆಸ್ಟ್ ಫ್ರೆಂಡ್ ಅಷ್ಟೇ. ಪ್ರತಿ ನಿನ್ನಂತ ಅವಳು ಲವ್ ಮಾಡ್ತಿದ್ದಾಳಂದ್ರೆ ನಂಬೋಕೆ ಆಗ್ತಿಲ್ಲ. ಕಡಲದ ತೀರ ಬಾಳದೇನು ಕೈ ಚಿವುಟು, ಗುಣ, ನೀನ್ 5 minutes ಬಂದಿಲ್ಲ ಅಂದ್ರೆ ನಾನು ಸತ್ತೋಗ್ತೀನಿ ಕಣ. ಕೊನೆಯುಸಿರು ಕೇಳುವ ಕನಸು ಕೈ ತಪ್ಪುತ್ತಿದೆ, ಬೇಸರಿಸಲು ಮುಂದೆ ಬಯಸಿದೆ ಪ್ರೀತಿ. ನಂಗೆ ಐಸ್ ಕ್ರೀಮ್ ಅಂದ್ರೆ ಎಷ್ಟು ಇಷ್ಟ ಗೊತ್ತಾ? ಮರಳಿ ಬಯಸುವ ಅಶ್ರುಗಳ ಲಹರಿ, ನಡುಗುತ್ತಿರುವ ಉಸಿರಿನೊಳಗೆ ಅತಿ ಆತಂಕ, ಅವನ ಮೃದುವಾದ ಕೊನೆಯ ಉಸಿರಿನಲ್ಲಿ. ಪ್ರೀತಿಯಲ್ಲಿ ತಪ್ಪು ಅರ್ಥೈಸಿದಾಗ ನಿರ್ಧಾರಗಳು ತಕ್ಷಣ ತೆಗೆದುಕೊಳ್ಳಬೇಡಿ. ನಿಮ್ಮ ಜೀವನವು ಅಮೂಲ್ಯ ಮತ್ತು ನಿಮ್ಮ ಕುಟುಂಬ ನಿಮ್ಮನ್ನು ಕಾದಿರುವುದು.